ಎಡಗೈಯಲ್ಲಿ ಕೊಡೆ ಬಲಗೈಯಲ್ಲಿ ಚಡೆ ಎದೆ ಮೇಲೆ ಚೌಕ ಹಾಳನ ದುಃಖ ಹಾಳೆಯ ಮೇಲೆ ದುಃಖ ಇವತ್ತಿ ಬೆಳಕ ಎಂಥ ವೈಭವದಿಂದ ಬಂದ ನಿಂತವರು ತಾವದವರ ದೇವ ಶಿಖಮಣಿ ಈಗೋ ಎನ್ನಗದ ಹರ್ದಂಡವನ ಎತ್ತಿ ಹಾರಿತೂರೆ ಸೂರ್ಯಚಂದ್ರ ಹಾರಿ ನಮ್ಮ ಕೆತ್ತೆ ಶವಾಸ್ ಕಿರ್ರನೆ ದರಮಂಡಲಕ್ಕೆ ಬೀಸಿ ವೀರಾದಿ ವೀರರ ಸೂರರ ಸಗಟ್ಟಿಯಂತೆ ಮುಷ್ಟಿಯಾಗಿರುವ ದಿಟ್ಟೆಯನ್ನು ಎದಿನೋ ನಿಂತು ಭಯವಿಲ್ಲದೆ ಮಾತನಾಡಿಸುವ ಬಡ ಹುಡುಗನೇ ನೀನು ರಾವಣರ ಈ ಸೇವಕ ಭಯಂಕರ ಬಾಲಕ ನಾನು ದಾರಂದ್ರೆ ಹಾರಿಯುವ ಹಳ್ಳದ ಡೊಂಕು ನಾಯಿ ಬಾಲದ ಡೊಂಕು ಮಾನಿನಿಯರ ಮನಡೊಂಕು ಮನಸ್ಸಿನ ತೊಕ್ಕ ಬಿಡಿಸೋದು ಹರಿಯರ ಬ್ರಹ್ಮಾದಿಗಳಿಂದಾಗಿಲ್ಲಂದು ನಮ್ಮ ಸಮ್ಮುಖದಲ್ಲಿ ಬಂದು ಮಾತನಾಡಿಸುವಂತ ಸದ್ಗುಣ ಸಾರ್ಥಿ ಎನಗನವರು ದೇವ ರಾಜೇಂದ್ರ ಭೂಪತಿ ಈಗೋ ಎನ್ನ ಗಡದೋ ಬಯಸವನ್ನು ಪಸರಿಸವನ ಕೇಳು ಧೈರ್ಯವನ್ನು ತಾಳು ಅತಿ ತೀವ್ರ ಸಾರಥಿ ರಾಜೇಂದ್ರ ಭೂಪತಿ ಕೋಲು ಮಿಂಚಿನಂತೆ ತಳಕ್ಕೆಂದು ಹೊಳೆಯುವ ಕಾಲು ಮಿಂಚಿನ ದಕ್ಕಡಿ ಬರೆ ಸಿಡಿಲಂತೆ ಶವಾಯಿಸುವ ಸಾರಥಿ ರಾಜೇಂದ್ರನೇ ಜಲಂಕರಿಸುವ ಕೈ ಖಡ್ಗವು ಭೂಮಾಂತರಕ್ಷವು ಮೇಲಾಡಿಸುವ ರಾಜನೇ ದರಮಂಡಲಲ್ಲಿರುವ ಸಾಗರಗಳು ಗೋಳಾಡಿಸುವ ಶವಾಸ್ ಸಾರಥಿ ರಾಜೇಂದ್ರ ಭೂಪತಿ ಬಳಿ ಭೂಪನಾದ ಆದಿಶೇಷನ ಮಂದಿ ದಿಕ್ಕಟ್ಟು ಓಡಿ ಹೋದನು ರಾಜನೇ ಮೀರಿದ ಸ್ವಕ್ಕಿದ್ದ ಕಾರ್ಯತಲೆಯಂತೆ ಕಲ್ಪಿತರಾದ ಕಾಂತಿಯರು ರಾಜೇಂದ್ರ ಭೂಪತಿ ಪುರದ ಸಡಗರದ ಕೊಕ್ಕರದ ಮೀಸಿರೋ ಉತ್ಪಾದಕ್ಕೆ ಎಂದು ಚತುರ್ದಶ ಭೂಮಂಡಾಳಿಗೆ ಕಾಲಗಳು ಚಕ್ರಬಕ್ಕನೆ ಚಿಕ್ಕಿಗಳು ಉದುರಿದವು ಎಲೈ ಸಾರಥಿ ರಾಜೇಂದ್ರ ಭೂಪತಿ ಈಗೋ ಎನ್ನಗದ ದಂಡದಬ್ಬಿಗೆ ಸರಸಿ ಮಹಾನಗರವತಿ ಪಟ್ಟಣಕ್ಕೆ ಸೂಳ ನಿಂತಿದು ಪರವಿ ಅಂತರ ಬಡಿಸುವಂತೆ ಅಡಿಗಳಂಧಕ್ಕಡಿಗೆ ಕಿತ್ತಿಡುವಂತೆ ರಾಜೇಂದ್ರ ಭೂಪತಿ ಕಡಲೆಂದು ಎಸೆಯುವಯನ್ನ ಕಾಲುಗದ್ದೆ ರಭಸಕ್ಕೆ ಎಂದು ಗಿರಿ ಕುಲ ನದಿಗಳು ಹೊರಳಿಗೆದು ನೋಡಿ ರಾಜರೇ ಸಾರಥಿ ರಾಜೇಂದ್ರ ಭೂಪತಿ ಎನ್ನ ಉತ್ತರದನಾದ ಸಿಂಹದ ಗೋವಿಯೇ ಘನಭರಣ ಕೊಬ್ಬಿದ ನಿರ್ಜರರು ಮೂರು ತರಂಗಗಳು ನೋಡ್ರಿ ರಾಜರೇ ಕರ್ಪುರಗಳ ಕೋಟಿ ಕಿರೀಟವರ್ಧನೀಯರಾದ ಕರ್ಪುರರು ರಾಜೇಂದ್ರ ಭೂಪತಿ ಅಗ್ರಜನಾದ ಶರಾಗ್ರಣಿ ಸುಂಬ ಮಹಾರಾಜನ ಸಂಭ್ರಮ ಅಂಬೋದಿ ಪೂರ್ಣಚಂದ್ರನ ಜಂಭಾರಿಯಾದ ಇಂದ್ರನ ಸುಂದರ ಸ್ತ್ರೀಯರಾದ ಸಚೇರಂಬಿ ಕರುಸಿ ಮೇಲಕ್ಕೆಯನ್ನು ಕರುಣ ಕುಂಭ ಕುಚಗಳನ್ನು ಹಿಡಿದು ಸಂಭ್ರಮದಿ ಗಿರಾಂಬುದ್ಧಿಯವರು ತೇಲಾಡುವಂತೆ ಇಂಥ ವೀರಾದಿವೀರ ಮಾಸೂರ ನಿಸುಂಬ ಸೂರು ಮಹಾರಾಜನೆಂದು ಜೈಲೇನು ಹೊಡಿಸು ತಿಳಿಸು ಪಟ್ಟದ ಪ್ರಧಾನಿಯಾದಂತ ನಿಸುಂಬಾಸುರ ಮಹಾರಾಜನಾದರೆ ಬಹಳ ಒಳ್ಳೆಯದು ಕುಂತ ನಿಂತ
ಇವತ್ತು ನೆರೆದಿರುವ ಸಭಾ ಮಂಟಪದ ತಾತ್ಪರ್ಯ ದೇವ ಟೇಕ್ ಬರುವ ಹೇ ರಾಜೇಂದ್ರ ಭೂಪತಿ, ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ನೆರೆದಿರುವ ಸಭಾ ಮಂದಿರಕ್ಕೆ ಬಂದು ತಾತ್ಪರ್ಯವೇನೆಂದರೆ 33 ಕೋಟಿ ದೇವತೆಗಳ ಕುತ್ತಿಗೆಯನ್ನು ಕತ್ತರಿಸಿ ಬಹುಕೀರ್ತಿಯಿಂದ ಶಿವರಾಜ್ ಅತ್ಯಧಿಕ ಅಮರಾವತಿ ಪಟ್ಟಣ ಕರ್ತನಾದ ಸುಂಬದೈತಾಧೀಶನೇ ಸ್ಥಾಪಿಸುವ ಪ್ರವೃತ್ತ ವರ್ಣವಾಯಿತು. ಹೇ ರಾಜೇಂದ್ರ ಭೂಪತಿ, ಬಹುಘಟನೆಯಿಂದ ಎನ್ನ ನುಡಿಯನ್ನು ಲಾಲಿಸುವಂತವನಾರು, ಇಲ್ಲದಿದ್ದರೆ ನಿನ್ನನ್ನು ನುಂಗಿ ನೀರು ಕುಡಿಯಲು ಲೈಸಾದ